ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಮಾಜಿ ಸಚಿವ ಟಿಬಿ ಜಯಚಂದ್ರರವರ ನೇತೃತ್ವದಲ್ಲಿ ಶಿರಾ ತಾಲೂಕು ಕಾಂಗ್ರೆಸ್ ವತಿಯಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ದಿನಾಂಕ 12/11/2019 ಶಿರಾ ನಗರದ ಪ್ರವಾಸಿ ಮಂದಿರದ ವೃತ್ತದಲ್ಲಿ ಮಾಜಿ ಸಚಿವ ಟಿಬಿ ಜಯಚಂದ್ರರವರ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯದಲ್ಲಿ ತಲೆದೋರಿರುವ ಅತಿವೃಷ್ಟಿ ಹಾಗೂ ಅನಾವೃಷ್ಟಿ ಬಗ್ಗೆ ನಿರ್ಲಕ್ಷ್ಯ ತೋರಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸಿ ನಂತರ ತಹಶೀಲ್ದಾರ್ ಕಚೇರಿಗೆ ಜಾಥಾ ಮೂಲಕ ತೆರಳಿ ತಹಶೀಲ್ದಾರ್ ನಹೀದಾ ಜಂಜಮ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಸರ್, ವಿರೋಧ ಪಕ್ಷ ಸ್ಥಾನದಲ್ಲಿದ್ದು ಇದೇ ಮೊದಲನೇ ಪ್ರತಿಭಟನೆ ನಾವು ನೋಡ್ತಾ ಇರೋದು, ಇದ್ರ ಬಗ್ಗೆ ನನ್ನ 30 ವರ್ಷ ರಾಜಕಾರಣದಲ್ಲಿ ಪ್ರತಿಭಟನೆ ಅಂತೇಳಿ ಪ್ರಥಮವಾಗಿ ನಿಂತಿರೋದು ಇವತ್ತೇ ಮೊದಲು. ಇದು ಅನಿವಾರ್ಯ ಕೂಡ. ರಾಜ್ಯ ಇತಿಹಾಸದಲ್ಲಿ ಎಂದೂ ಕೂಡ ಕಂಡರಿದೇ ಇರತಕ್ಕಂಥ ಭೀಕರವಾದಂಥ ಬರಗಾಲ ಒಂದು ಕಡೆ, ಅನಾವೃಷ್ಟಿನೂ ಕೂಡ ಒಂದು ಕಡೆ, ಎರಡನ್ನೂ ಕೂಡ ಇವತ್ತು ನೋಡ್ತಾ ಇರತಕ್ಕಂಥದ್ದು. ವಿಶೇಷ ಅಂದರೆ ಉತ್ತರ ಕರ್ನಾಟಕದ ಅನೇಕ ತಾಲೂಕುಗಳಲ್ಲಿ ಒಂದು ಕಡೆ ಪ್ರವಾಹ, ಇನ್ನೊಂದು ಕಡೆ ಕುಡಿಯೋಕ್ಕೆ ನೀರಿಲ್ಲ. ಇಂಥ ಒಂದು ವಿಶೇಷ ಸಂದರ್ಭದಲ್ಲಿ ಎಲ್ಲರೂ ನಿರೀಕ್ಷೆ ಮಾಡಿದ್ದು, ಪ್ರತಿ ಸಂದರ್ಭದಲ್ಲೂ ಕೂಡ ನಾವು ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಇದು ಕೆಲಸವನ್ನು ಕೂಡ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮೊದಲೇ ಸರ್ಕಾರ ಇದು ಜನಗಳಿಗೆ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಿದ್ದಂಥ ಸಂಪ್ರದಾಯ ಇತ್ತು. ಈ ಸರಿ ಕೇಂದ್ರದಿಂದ ಇಬ್ಬರು ನಮ್ಮ ರಾಜ್ಯದವರೇ ಆಗಿರ್ತಕ್ಕಂಥ ಹಣಕಾಸಿನ ಸಚಿವರು ಮತ್ತು ಗೃಹ ಸಚಿವರು, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಇರತಕ್ಕಂಥದ್ದು, ಅವರೆಲ್ಲರೂ ಕೂಡ ಬಂದು ನೋಡ್ಕೊಂಡೋದ್ರು ಕೂಡ ಇದುವರೆಗೆ ಒಂದೇ ಒಂದು ರೂಪಾಯಿ ಕೊಡೋವಂಥ ಕೆಲಸವನ್ನು ಮಾಡಲಿಲ್ಲ. ಮುಖ್ಯಮಂತ್ರಿಗಳು ಕೂಡ ಇವತ್ತು ಗಟ್ಟಿಯಾಗಿ ಅವ್ರು ಹೇಳ್ತಾರೆ, ಪತ್ರಿಕೆ ಮುಂದೆ ಹೇಳ್ತಾರೆ ಅಷ್ಟೇ, 38-40 ಸಾವಿರ ಕೋಟಿ ನಷ್ಟ ಆಗಿದೆ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರದಿಂದ ದುಡ್ಡು ಕೇಳಿ ಅಂತಂದರೆ ದುಡ್ಡು ಕೇಳೋದಿಲ್ಲ ಅವರು. ಯಾಕಂದರೆ ಈಗ ಏನಾಗಿದೆ ಅಂದರೆ ಈ ಮುಖ್ಯಮಂತ್ರಿಗಳಿಗೆ ಇರತಕ್ಕಂಥ ನಿಶಕ್ತಿ, ಅವ್ರ ಶಕ್ತಿ ತುಂಬಕ್ಕೋಸ್ಕರ, ನಿಮಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನಮ್ಮ ಧ್ವನಿಗೆ ಬೆಲೆ ಕೊಡಿ ಅಂತೇಳಿ ನಾವು ಕೇಂದ್ರಕ್ಕೆ ಮನವಿ ಮಾಡ್ತಾ ಇದ್ವಿ. ಮುಖ್ಯಮಂತ್ರಿಗಳ ಮುಖೇನ ರಾಜ್ಯ ಸರ್ಕಾರವೂ ವೈಫಲ್ಯವನ್ನು ಕಂಡಿದೆ, ಹಣ ಬಿಡುಗಡೆ ಮಾಡ್ತಿಲ್ಲ. ಕೇಂದ್ರ ಸರ್ಕಾರವೂ ಕೂಡ ಹಣ ಬಿಡುಗಡೆ ಮಾಡ್ತಿಲ್ಲ. ಹಣವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯದ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕಿನಲ್ಲೂ ಕೂಡ ಈ ರೀತಿಯಾದಂಥ ಪ್ರತಿಭಟನಾ ಮೆರವಣಿಗೆಗಳನ್ನು ಇಟ್ಕೊಂಡು ಇವತ್ತು ಮನವಿಗಳನ್ನ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ತಾಲೂಕಿನಲ್ಲೂ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕು ಒಂದು ವಿಶೇಷ ಅಂತ ಹೇಳಿದ್ರೆ ಇದು ಭೀಕರವಾದಂಥ ಬರಗಾಲ. ಈ ಸೆಪ್ಟೆಂಬರ್ ತಿಂಗಳಾದರೂ ಕೂಡ ಇನ್ನೂವರೆಗಾಗಿ ಮಳೆ ಬರತಕ್ಕಂಥ ಮುನ್ಸೂಚನೆ ಇಲ್ಲ. ಮತ್ತು ನಿನ್ನೆಯಿಂದ ಹೇಮಾವತಿ ನೀರು ಬರೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ಅದರಲ್ಲೂ ಕೂಡ ದೊಡ್ಡ ಗೊಂದಲ, ನೀರು ಬರುತ್ತೆ ಅಂದರೆ ಎಷ್ಟು ಬರಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ ಅದನ್ನು. ಅದಕ್ಕೆ ಇವತ್ತು ನಾನು ಪತ್ರಿಕಾ ಮಾಧ್ಯಮದವರೆಲ್ಲರೂ ಕೂಡ ಮತ್ತು ಎಲ್ಲ ಮುಖಂಡರುಗಳನ್ನ ಕರ್ಕೊಂಡು ಇವತ್ತು ಪಟ್ಟಣಹಳ್ಳಿ ಹತ್ರ ಹೋಗಿ ನಮಗೆ ನೀರು ಎಷ್ಟು ಬರಬೇಕು, ಎಷ್ಟು ಬರ್ತಾ ಇದೆ ಅಂತಕ್ಕಂಥದನ್ನ ಇಲಾಖೆಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ನಾನೀಗಾಗಲೇ ಕಾಗ್ನವ್ರನ್ನು ಕೂಡ ಬರ್ತಿದ್ದೇನೆ. ಅದೇ ರೀತಿಯಾಗಿ ನಾವು ಹೋಗಿ ಅದನ್ನು ಜನಗಳಿಗೆ ಅದನ್ನು ತಿಳುವಳಿಕೆ ಕೊಡತಕ್ಕಂಥ ಕೆಲಸವನ್ನು ಕೂಡ ಈಗ ಮಾಡ್ತಾ ಇದ್ದೀವಿ. ಅದಕ್ಕೆ ಬಹುಶಃ ಇದನ್ನು ನಾವು ಸಿರಾ ತಾಲೂಕಿನಲ್ಲಿ ಭೀಕರವಾದಂಥ ಬರಗಾಲ ಅಂದರೆ ಬಹುಶಃ ಇನ್ನೊಂದು ತಿಂಗಳು ಏನಾದ್ರು ಮಳೆ ಬಾರದೆ ಹೋದರೆ ಏನಾಗ್ತದೆ ಅನ್ನೋದು ಒಂದು, ಮತ್ತು ಗೋಶಾಲೆಗಳನ್ನ ಪ್ರಾರಂಭ ಮಾಡಬೇಕು. ಹೋದ ಸರಿನೂ ಕೂಡ ಒಂದು ರೀತಿಯ ನಾಟಕ, ಗೋಶಾಲೆಗಳನ್ನ ಮಾಡಬೇಕು ಅನ್ನೋ ರೀತಿಯಲ್ಲಿ ನಾಟಕ ಮಾಡ್ದಂಗೆ ಮಾಡಿದ್ದಾಯಿತು. ಆದರೆ ಎಲ್ಲೋ ಒಂದು ಕಡೆಗೆ ಬರವನ್ನು ಎದುರಿಸ್ತಾ ಇರತಕ್ಕಂಥ, ಸಮರ್ಥವಾಗಿ ಎದುರಿಸ್ತಕ್ಕಂಥ ರೀತಿಯಲ್ಲಿ
ಸರ್ಕಾರಗಳು ಮುಂದೆ ಬರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಭಟನೆಗೆ ನಾವು ಇಳ್ದಿರ್ತಕ್ಕಂಥದ್ದು ಮನವಿನ ಕೂಡ ಇವತ್ತು ನಾವು ಕೊಡ್ತೀವಿ. ಕೊಟ್ಟಾದಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಹಾಕೋದಕ್ಕೆ ಎಲ್ಲ ಪ್ರಯತ್ನ ಕೂಡ ಮಾಡ್ತೀವಿ. ಸರ್, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಭೀಕರತೆ ಎರಡೂ ಒಂದೇನೆ. ಈ ಶಿರಾ ತಾಲೂಕು ಅನಾವೃಷ್ಟಿ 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 ಅತಿವೃಷ್ಟಿ ಅನಾವೃಷ್ಟಿ ಎರಡು ಎರಡು ಇದೆ. ಇದು ಅದನ್ನೇ ಇದು ಶಿರಾದಲ್ಲಿ ಇನ್ನುವರೆಗಾಗಿ ಮಳೆನ ಕಾಣಲಿಲ್ಲ. ಬಿತ್ತಿದ್ದು ಅದು ಎರಡು ದಿವಸ ಇರುತ್ತೋ ಗೊತ್ತಿಲ್ಲ, ಅಲ್ಲೇ ಅಲ್ಲೇ ಒಣಗ್ತಾ ಇದೆ. ಆದರೆ ಇದನ್ನು ಎಷ್ಟು ಅನಾವೃಷ್ಟಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಮಾಡಬೇಕು, ಅತಿವೃಷ್ಟಿ ಆಗಿರ್ತಕ್ಕಂಥದ್ರು ಯಾವ ರೀತಿ ಮಾಡಿದ್ದಾರೋ, ಅನಾವೃಷ್ಟಿ ಆಗಿರ್ತಕ್ಕಂಥದ್ದು ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲೂ ಕೂಡ ಪರಿಹಾರ ಕಾರ್ಯಕ್ರಮಗಳನ್ನು ತೆಗೆದುಕೋಬೇಕು. ಉದಾಹರಣೆಗೆ ಹೇಳಬೇಕು ಅಂತಂದರೆ ಕೂಲಿಯಿಂದಲೇ ಜೀವನ ಮಾಡ್ತಕ್ಕಂಥವ್ರ ಜನ ಇವತ್ತು ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚಿರತಕ್ಕಂಥದ್ದು. ಕೂಲಿಯಿಂದ ಜೀವನ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಸಂಖ್ಯೆ ಎಷ್ಟಿದೆ ಅಂದರೆ 46,000 ಜನರ ಇದ್ದಾರೆ. ಇವತ್ತು ಯಾರಿಗೂ ಉದ್ಯೋಗ ಇಲ್ಲ, ಯಾರಿಗೂ ಉದ್ಯೋಗ ಇಲ್ಲ. ಕಾಮಗಾರಿಗಳನ್ನ ಪ್ರಾರಂಭ ಮಾಡಬೇಕು, ಉದ್ಯೋಗ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಸರ್, ಆರ್ಥಿಕ ಮುಗ್ಗಟ್ಟು ದೇಶಾದ್ಯಂತ ಇದೆ, ಇದ್ರ ಬಗ್ಗೆ? ಆರ್ಥಿಕ ಮುಗ್ಗಟ್ಟು ದೇಶಾದ್ಯಂತ ಇರ್ಬೋದು, ಕರ್ನಾಟಕಕ್ಕಿಲ್ಲ. ನಾನು ಒಂದು ಹೇಳ್ತೀನಿ, ಕೇಂದ್ರ ಸರ್ಕಾರ ಇವತ್ತು ನಡೀತಾ ಇದೆಯಲ್ಲ, ದುಡ್ಡು ಯಾರ ದುಡ್ಡು ಅಂತಂದರೆ ಅದು ಕರ್ನಾಟಕದ ದುಡ್ಡು. ಕರ್ನಾಟಕಕ್ಕೆ ಹಣಕ್ಕೆ ಯಾವತ್ತು ಕೊರತೆ ಇಲ್ಲ. ಇಲ್ಲಿ ಬರುವಷ್ಟು ಇನ್ಕಮ್ ವರ್ಮಾನ ಯಾವ ರಾಜ್ಯದಲ್ಲೂ ಕೂಡ ಬರ್ತಾ ಇಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವರ್ಮಾನ ಬರ್ತಾ ಇರ್ತಕ್ಕಂಥ ರಾಜ್ಯ. ಆದರೆ ಎಲ್ಲೋ ಒಂದು ಕಡೆಗೆ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಿ ಅಂತಂದರೆ ಕೊಡ್ತಾ ಇಲ್ಲ ಅವರು. ಅದನ್ನು ಅವರು ಮನವರಿಕೆ ಮಾಡೋವಂಥ ಕೆಲಸವನ್ನು ಮಾಡಬೇಕಾಗಿದೆ. ಇವತ್ತು ಅದು ಏನಾಗಿದೆಯೋ ಯಡಿಯೂರಪ್ಪನವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ವಾಯ್ಸ್ ಇಲ್ದಂಗೆ ಆಗೋಗಿದೆ. ನಾವು ಎಷ್ಟು ಕೊಡ್ತೀವಿ, ಕಾಂಟ್ರಿಬ್ಯೂಟ್ ಮಾಡ್ತೀವಿ ಎಕ್ಸ್ಚಕರಿಗೆ, ಸೆಂಟ್ರಲ್ ಗೌರ್ಮೆಂಟ್ಗೆ, ಇವತ್ತು GST ಮುಖೇನ ನಾವು ಕೊಡ್ತೀವಿ. ಆ ದುಡ್ಡನ್ನು ನಮಗೆ ಸರಿಸಪಾಲ ಪಾಲನೆ ನಮಗೆ ಕೊಡಿ ಅಂತೇಳಿ ಕೇಳಬೇಕು. ಅದನ್ನು ಎಷ್ಟು ನಾ ಹೇಳಬೇಕು ಅಂತಂದರೆ BJP ತಾರತಮ್ಯವನ್ನು ಮಾಡ್ತದೆ ಅನ್ನೋಕ್ಕೆ ಒಂದು ಉದಾಹರಣೆ ಅಂತಂದರೆ, ಬರಗಾಲ ಬಂದಂಥ ಸಂದರ್ಭದಲ್ಲಿ ದುಡ್ಡನ್ನು ಕೊಡಬೇಕಾದಾಗ 5 ವರ್ಷಕ್ಕಿಷ್ಟು ಅಂತೇಳಿ ಹಣವನ್ನು ಫಿಕ್ಸ್ ಮಾಡ್ತಾರೆ ಫೈನಾನ್ಸ್ ಕಮಿಷನ್ ಮುಖೇನ. ನಮ್ಮ ರಾಜ್ಯಕ್ಕೆ ಫಿಕ್ಸ್ ಆಗಿರ್ತಕ್ಕಂಥದ್ದು 1 ವರ್ಷಕ್ಕೆ ಕೇವಲ 315 ಕೋಟಿ. ಅದೇ ನಿಮ್ಮ ಮಹಾರಾಷ್ಟ್ರ ತಗೊಳ್ಳಿ, ಬೇರೆ ರಾಜ್ಯಕ್ಕೆ 10,000-12,000 ಕೋಟಿ. ಆದರೆ ಅದು ಅವಕಾಶ ಇವತ್ತು ನಮಗಿಲ್ಲ. ಈ ರೀತಿಯ ತಾರತಮ್ಯ ಮಾಡ್ತಿದೆ ಅಂತಕ್ಕಂಥದ್ದನ್ನು ನಾವು ಯಾವತ್ತೂ ಕೂಡ ಧ್ವನಿ ಎತ್ತುತ್ತಾ ಇದ್ದೀವಿ. ಇದನ್ನು ಇವತ್ತು ಸರ್ಕಾರ ಕರ್ನಾಟಕದ ಜನರ ಪಾಲಿಗೆ ನೆರವಿಗೆ ಮುಂದೆ ಬರಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದೆ. ಸರ್, ನೀವು ಕರ್ನಾಟಕ ಬರಗಾಲ ಇಲ್ಲ ಅಂತ ಹೇಳ್ತಾ ಇದ್ರು, ಆರ್ಥಿಕ ಮುಗ್ಗಟ್ಟು ಇಲ್ಲ ಅಂತಿದ್ರ, ಪೀಣ್ಯದಲ್ಲಿ 50,000 ಜನ ಕೆಲಸ ಕಳ್ಕೊಂಡಿದ್ದಾರೆ, ಆಮೇಲೆ ಉತ್ತರ ಕರ್ನಾಟಕ ನೆರೆಸ ಅಂತ. ಆರ್ಥಿಕ ಮುಗ್ಗಟ್ಟು ಅಂತಂದ್ರೆ ಸರ್ಕಾರಕ್ಕೇನು ಬಡತನ ಇಲ್ಲ, ಸರ್ಕಾರಕ್ಕೆ ಬಡತನ ಇಲ್ಲ. ಆದರೆ ಕೇಂದ್ರ ಸರ್ಕಾರದ ವೈಫಲ್ಯಗಳು, ಆರ್ಥಿಕ ನೀತಿಗಳೇನಿದೆ ಆ ವೈಫಲ್ಯದಿಂದಾಗಿ ಇವತ್ತು ಉದ್ಯೋಗಗಳು ನಷ್ಟ ಆಗ್ತಾ ಇದ್ದಾವೆ. ಅವರು ದೊಡ್ಡದಾಗಿ ಭಾಷಣ ಮಾಡ್ತಾಯಿದ್ರು 1 ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತೇಳಿ. ಸೃಷ್ಟಿ ಮಾಡೋದಿರಲಿ, ನಷ್ಟ ಆಗ್ತಿರೋದನ್ನು ತಪ್ಪಿಸಿದರೆ ಆ ದೊಡ್ಡ ಪುಣ್ಯ ಅದು. ಅದರಿಂದ ಕೇಂದ್ರ ಸರ್ಕಾರದ ಕೆಟ್ಟ ಆರ್ಥಿಕ ನೀತಿಯಿಂದಾಗಿ ಇವತ್ತು ಜನ ಬೀದಿಗೆ ಬಂದಿದ್ದಾರೆ, ವಿದ್ಯಾವಂತರು ಬೀದಿಲಿ ಬಂದಿದ್ದಾರೆ, ಯಾರಿಗೂ ಉದ್ಯೋಗಗಳಿಲ್ಲ, ಯಾವ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಇವತ್ತು ಅದಕ್ಕೊಂದು ಸಾಕ್ಷಿ ಅಂತೇಳಿದ್ರೆ ಕಳೆದ 15 ವರ್ಷದಲ್ಲಿ ನಾವೆಂದೂ ಕೂಡ ಕಂಡರಿಯದೇ ಇರತಕ್ಕಂಥ ರೀತಿಯಲ್ಲಿ ಆರ್ಥಿಕ ಮುಗ್ಗಟ್ಟನ್ನು ಇವತ್ತು ದೇಶ ಎದುರಿಸ್ತಾ ಇದೆ. ಅದಕ್ಕೆ ಹೇಳಿದ್ರೆ GDP ಇವತ್ತು 5%ಗಿಂತ ಕಡಿಮೆ ಆಗಿರ್ತಕ್ಕಂಥದ್ದೇ ದೊಡ್ಡ ಸಾಕ್ಷಿ. ಇದಕ್ಕಿನ್ನ ವೈಫಲ್ಯ ಇನ್ಯಾವುದೂ ಬೇಕಾಗಿಲ್ಲ. ಕೇವಲ ಭ್ರಮಾಲೋಕದಲ್ಲಿದ್ದಾರೆ ಇವತ್ತು ನರೇಂದ್ರ ಮೋದಿ ಅವರು. ಆ ಭ್ರಮಾಲೋಕದಲ್ಲಿ ಬಿಟ್ಟು ಇಲ್ಲಿ ಹಳ್ಳಿನಲ್ಲಿ ಏನಾಗ್ತಾಯಿದೆ, ಜನಗಳಿಗೆ ಕಷ್ಟ ಏನು ಅಂತಕ್ಕಂಥದ್ದನ್ನು ಅದನ್ನು ಕಣ್ಣು ಬಿಟ್ಟು ನೋಡೋ ಅಂಥ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಹೋಗಿ ಸರ್, ಹೋಗಿ ಧಿಕ್ಕಾರ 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 ಧಿಕ್ಕಾರ
ಉಸಿರಾದಲ್ಲಿ ಅಲ್ಲ ಕುಡಿಯಕ್ ನೀರಿಲ್ಲ. ಇವತ್ತು 20 ದಿವಸಕ್ಕೊಂದ್ಸರಿ ನೀರು ಕೊಡುವಂತ ಪರಿಸ್ಥಿತಿ, ಬೋರ್ವೆಲ್ ನೀರು ಕೊಡುವಂತ ಪರಿಸ್ಥಿತಿ. ಆದ್ರೆ ಎಲ್ಲೋ ಒಂದು ಕಡೆಗೆ ಹೇಮಾವತಿಯ ನೀರನ್ನ ಬರಬೇಕಾದಾಗ ಸರ್ಕಾರದ ಒಂದು ನೀತಿ ಇದೆ. ಏನ್ ಸರ್ಕಾರದ ನೀತಿ ಅಂತ ಹೇಳಿದ್ರೆ, ಕುಡಿಯೋ ನೀರಿಗೆ ಆದ್ಯತೆ. ಕುಡಿಯೋ ನೀರಿಗೆ ಆದ್ಯತೆ ಅಂತ ಹೇಳಿದ್ರೆ, ನಮಗೆ ಕುಡಿಯೋ ನೀರಿಗೆ ಅಂತೇಳಿ ನಂಬಿರ್ತಕ್ಕಂಥ ಮೂರು ಯೋಜನೆಗಳು, ಒಂದು ಬುಗುಡ್ನಳ್ಳಿ ತುಮಕೂರಿನಲ್ಲಿ, ಇನ್ನೊಂದು ಕುಣಿಗಲ್ಲು, ಮತ್ತು ಸಿರ. ಈ ಮೂರು ಕೂಡ ಇವತ್ತು ನೈಸರ್ಗಿಕವಾಗಿ ನೀರು ಹರಿದು ನೀರು ಕೊಡ್ತಕ್ಕಂಥದ್ದು. ಆದ್ರೆ ಏನು ಆಯ್ತು ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಅವು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾನು ಜಿಲ್ಲಾಧಿಕಾರಿಗಳನ್ನು ಕೂಡ ಹೋಗಿ ಭೇಟಿ ಮಾಡಿದಾಗ ನೀರು ಬಿಡ್ತೇವೆ ಅಂತಕ್ಕಂಥ ಮಾತು ಹೇಳಿ ಅದನ್ನ ಬಿಟ್ಟಿರಲಿಲ್ಲ. 11ನೇ ತಾರೀಕಿಂದ ಬಿಡೋದು ಅಂತ ಹೇಳಿ ಮಾಡಿದ್ದಾರೆ. ಸಂದರ್ಭದಲ್ಲಿ ಸಿರಾ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಂಜುನಾಥ್, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ನಟರಾಜ್, ಮಾಜಿ ನಗರಸಭಾ ಅಧ್ಯಕ್ಷರಾದ ಅಮಾನುಲ್ಲಾ ಖಾನ್, ಜ್ಞಾನಪೂರ್ಣ, ನಗರಸಭೆ ಸದಸ್ಯರುಗಳಾದ ರೇಣುಕಮ್ಮ, ನರಸಿಂಹಯ್ಯ ಹಾಗೂ ಮುಖಂಡರುಗಳಾದ ನೂರುದ್ದೀನ್, ಅಜಯ್, ನಾಗರಾಜು, ಸತ್ಯನಾರಾಯಣ್, ಅಶೋಕ್ ಮುಂತಾದವರು ಉಪಸ್ಥಿತರಿದ್ದರು. ಶಿರಾ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಪ್ರಬಂಧ ಸ್ಪರ್ಧೆಯನ್ನು ಬೆಸ್ಕಾಂ ಇಲಾಖೆಯಿಂದ ಏರ್ಪಡಿಸಲಾಗಿತ್ತು. ಆದಷ್ಟು ಸ್ವಲ್ಪ ಮೇಲೆ ಹಾಕಿಸಬೇಕು, ಏಕೆಂದರೆ ಸಣ್ಣ ಪುಟ್ಟ ಮಕ್ಕಳು ಮನುಷ್ಯನ ದೇಹವು ವಾಹಕತೆಯನ್ನು ಹೊಂದಿದೆ. ಅಂದರೆ ಮನುಷ್ಯನ ದೇಹವು ತೀವ್ರತೆಯನ್ನು ಹೊಂದುತ್ತದೆ. ಅದರ ಮೇಲೆ ಆಗುವ ದುಷ್ಪರಿಣಾಮಗಳನ್ನು ಅಳೆಯಬಹುದು. ಮನುಷ್ಯನ ದೇಹವು ಹೆಚ್ಚು ತೀವ್ರತೆಯನ್ನು ಹೊಂದಿದರೆ ಮನುಷ್ಯ ಅಲ್ಲೇ ನಿಧನನಾಗುವ ಮತ್ತು ಮನುಷ್ಯನ ದೇಹದ ಭಾಗಗಳು ಸುಟ್ಟು ಹೋಗುವ ಸಾಧ್ಯತೆಗಳಿವೆ. ಇದನ್ನು ತಡೆಗಟ್ಟಲು ಹಲವು ಕ್ರಮಗಳಿವೆ. ಮೊದಲಿಗೆ ನಾವು ವೈರ್ಗಳಿರುವ ಕಡೆ ಎಚ್ಚರಿಕೆಯಿಂದ ಚಲಿಸಬೇಕು ಮತ್ತು ನಮ್ಮ ಮನೆಯಲ್ಲಿರುವ ದಿನಾಂಕ 12/9/2019 ಶಿರಾದ ಸಪ್ತಗಿರಿ ಚಿತ್ರಮಂದಿರದಲ್ಲಿ ಬಿಡುಗಡೆಯಾದ ಕಿಚ್ಚ ಸುದೀಪ್ ರವರ ಪೈಲ್ವಾನ್ ಚಿತ್ರದ ಬಿಡುಗಡೆ ಸಂದರ್ಭದಲ್ಲಿ ಕಟೌಟ್ಗೆ ಹಾಲು ಸುರಿದು ಪಟಾಕಿ ಸಿಡಿಸುವುದರ ಮೂಲಕ ಅಭಿಮಾನಿಗಳು ಸಂಭ್ರಮಿಸಿದರು. ಈಗ ಸ್ಲೋಗನ್ ಕೊಡಿ. ಚಿತ್ರ ಯಶಸ್ವಿಗೊಳಿಸಲು ಶಿರಾ ಕಿಚ್ಚ ಸುದೀಪ್ ಸೇನಾ ಸಮಿತಿಯಿಂದ ಪ್ರತಿ ವರ್ಷನೂ ಬ್ಯಾನರ್ ಹಾಕ್ಸಿವಿ, ಫ್ಲೆಕ್ಸ್ ಹಾಕ್ಸ್ತೀವಿ, ರಕ್ತದಾನ ಶಿಬಿರ ಮಾಡ್ತೀವಿ, ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಆಹಾರವನ್ನು ಕೊಡ್ತೀವಿ, ಪ್ರತಿಯೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀವಿ.
ಟ್ರಸ್ಟ್ ವತಿಯಿಂದ 9ನೇ ವರ್ಷದ ತಿರುಪತಿಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಾನಾಯಕನಾದ ಕಲಿಯುಗದ ಭೂಯೋಯುಂಡ ಅನ್ನತಕ್ಕಂಥ ತಿರುಪತಿ ತಿರುಮಲ ಕ್ಷೇತ್ರಕ್ಕೆ ನಾವು ನಮ್ಮ ದಾವಣಗೆರೆ ಬಂಡಿ ರಂಗನಾಥ ಸ್ವಾಮಿ ಕ್ಷೇತ್ರದಿಂದ ಈ ಬಾರಿಯ 9ನೇ ಬಾರಿಯ ಪಾದಯಾತ್ರೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ನಮ್ಮ ಒಂದು ಸ್ವಂತ ಈಡೆಯ ಮನಸ್ಸಿನ ಈಡೇರಿಕೆಗಳಿಗಾಗಿ ಈ ಪಾದಯಾತ್ರೆಯನ್ನು ನಾವು 7 ಜನ ಈ ಬಾರಿ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಒಂಬತ್ತನೇ ಬಾರಿ ಈಗ ಅಲ್ಲಿಗೆ ತಲುಪದೆ ಇವತ್ತಿಂದ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿಂದ 10ನೇ ದಿವಸದಲ್ಲಿ ನಾವು ಅಲ್ಲಿಗೆ ಸೇರ್ತೇವೆ. ಪ್ರತಿ ದಿವಸ 35-40 ಕಿಲೋಮೀಟರ್ ಪಾದಯಾತ್ರೆಯನ್ನು ಕೈಗೊಳ್ತೇವೆ. ನೀವೊಮ್ಮೆ ಹೇಳ್ಬಿಡಿ. ನಾನು ದೇವರಾಜ್ ಅಂತ, ತಾವರೆಕೆರೆ. ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನದ ಮಾಜಿ ಕನ್ವೀನರ್ ಆಗಿದ್ದೇವೆ. ನಾವೀಗ 9 ವರ್ಷದಿಂದಲೂ ನಮ್ಮ ತಾವರೆಕೆರೆಯಿಂದ ನಮ್ಮ ಶ್ರೀ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ತಿರುಪತಿ ತಿರುಮಲ ಪಾದಯಾತ್ರೆ ಕೈಗೊಳ್ತಾ ಇದ್ದೇವೆ. ಪ್ರತಿ ಸಾರಿ ನಮಗೆ ಹೊಸ ಹೊಸ ಅನುಭವಗಳಾಗ್ತಾ ಇದೆ. ಪ್ರತಿ ಸಾರಿ ಇಷ್ಟೇ ಹಾಡಾಗ್ತಾ ಇದ್ದಾರೆ ಬರ್ತಾರೆ. ನಮಗೆ ಆಂಧ್ರ ಪ್ರದೇಶ ರಾಯದುರ್ಗದಿಂದ ಬರ್ತಾರೆ, ಶಿವಮೊಗ್ಗದಿಂದ ಬರ್ತಾರೆ, ಭದ್ರಾವತಿಯಿಂದ ಬರ್ತಾರೆ, ಮುಳಬಾಗ್ಲಿಂದ ಬರ್ತಾರೆ, ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ಪ್ರಾರಂಭ ಮಾಡೋದು ಮಾತ್ರ ನಾವು ನಮ್ಮ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ದೇವಸ್ಥಾನ. ಪ್ರತಿ ಸಾರಿ ಅನಂತ ಚತುರ್ದಶಿ ದಿನ ಪ್ರತಿ ಸಾರಿ ಪ್ರಾರಂಭ. ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.